ದರ್ಶನ ಕರ್ನಾಟಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಬಟನ್ ನ ಪ್ರೆಸ್ ಮಾಡಿದ್ರೆ ನಮ್ಮ ಎಲ್ಲಾ ಲೇಟೆಸ್ಟ್ ವಿಡಿಯೋಗಳನ್ನ ನೀವು ನೋಡಬಹುದು. ಶ್ರೀ ನರಸಿಂಹ ದೇವರನ್ನು ನೆನೆಯುತ್ತಾ ಈ ವಾರದ ನಿಖರವಾದ ವಾರ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. 12 ರಾಶಿಗಳ ಶುಭ ಹಾಗೂ ಅಶುಭ ಫಲಗಳ ಒಂದು ಲೆಕ್ಕಾಚಾರ. ಮೊದಲಿಗೆ ಮೇಷರಾಶಿ, ಮೇಲಿಂದ ಮೇಲೆ ಬರುವ ಆರ್ಥಿಕ ಅಡೆತಡೆ ಮನಸ್ಸಿಗೆ ಈ ವಾರ ನಿಮಗೆ ಬೇಸರವನ್ನು ಉಂಟು ಮಾಡಬಹುದು. ಹಿರಿಯ ಅಥವಾ ಆತ್ಮೀಯ ವ್ಯಕ್ತಿಗಳೊಂದಿಗೆ ಚರ್ಚಿಸಿ ಅದಕ್ಕೊಂದು ಪರಿಹಾರವನ್ನು ಕಂಡುಕೊಳ್ಳುವಿರಿ. ಇದರಿಂದ ನಿಮ್ಮಲ್ಲಿ ತುಸು ಆತ್ಮವಿಶ್ವಾಸ ಕೂಡ ಹೆಚ್ಚಾಗುತ್ತದೆ. ಸಂಬಂಧಿಗಳ ಸಹಕಾರದಿಂದ ನಡೆಸುವ ವ್ಯವಹಾರದಲ್ಲಿ ಹೆಚ್ಚಿನ ಲಾಭವನ್ನು ಈ ವಾರ ಮೇಷರಾಶಿಯವರು ಕಾಣಲಿದ್ದಾರೆ. ವೃಷಭ ರಾಶಿ, ಈ ಹಿಂದೆ ನೀವು ಪಟ್ಟ ಪರಿಶ್ರಮಕ್ಕೆ ಈಗ ಆದಾಯ ರೂಪದ ಫಲ ಸಿಗುತ್ತದೆ. ಚಿನ್ನ ಬೆಳ್ಳಿ ಖರೀದಿಗೆ ಚಿಂತನೆಯನ್ನು ಮಾಡಲಿದ್ದೀರಿ ಅಥವಾ ಅಡವಿಟ್ಟ ಬೆಲೆ ಬಾಳುವ ವಸ್ತುಗಳನ್ನು ಬಿಡಿಸಿಕೊಳ್ಳುತ್ತೀರಿ. ವ್ಯವಹಾರದಲ್ಲಿ ಚತುರನಾದ ಮಗನಿಗೆ ಉತ್ತಮ ಅವಕಾಶಗಳು ತಾನಾಗಿಯೇ ಬರುತ್ತದೆ. ಕಾಲಕಾಲಕ್ಕೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ಆರ್ಥಿಕ ಸ್ಥಿತಿ ಸಾಧಾರಣವಾಗಿರುತ್ತದೆ. ಸಂಗಾತಿಯೊಡನೆ ವಾದ ವಿವಾದಗಳು ಈ ವಾರ ಮಾಡಬಾರದು. ಮಿಥುನ ರಾಶಿ, ಉದ್ಯಮಿಗಳಿಗೆ ಹೊಸ ಯೋಜನೆಗಳನ್ನು ಆರಂಭಿಸುವ ಅವಕಾಶಗಳು ಹೆಚ್ಚಿನ ಪ್ರಮಾಣದಲ್ಲಿ ಬರುತ್ತದೆ. ಅವುಗಳ ಸಾಧಕ ಬಾಧಕಗಳನ್ನು ವಿಮರ್ಶಿಸಿ ನಿರ್ಧಾರವನ್ನು ತೆಗೆದುಕೊಂಡರೆ ಬಹಳನೇ ಒಳ್ಳೆಯದು. ಇನ್ನು ಚಿಕ್ಕ ಮಕ್ಕಳ ಚಟುವಟಿಕೆಗಳ ಬಗ್ಗೆ ಗಮನವನ್ನು ಇಡಬೇಕು. ನೀವು ಬಂಧುಗಳ ಮನೆಯಲ್ಲಿ ನಡೆಯುವ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗುತ್ತೆ. ಕಣ್ಣಿನ ಆರೋಗ್ಯದ ಬಗ್ಗೆ ಉದಾಸೀನ ಬೇಡ. ವೃತ್ತಿಯಲ್ಲಿ ಸಾಕಷ್ಟು ಪ್ರಗತಿಯನ್ನು ಈ ವಾರ ಮಿಥುನ ರಾಶಿಯವರು ಕಾಣಲಿದ್ದಾರೆ. ಕಟಕ ರಾಶಿ, ಸಾಹಿತಿಗಳಿಗೆ ಹಾಗೂ ಬರಹಗಾರರಿಗೆ ಉತ್ತಮ ದಿನಗಳಾಗಿದ್ದು ಹೆಚ್ಚು ಅವಕಾಶಗಳು ಈ ವಾರ ದೊರೆಯುತ್ತೆ. ಚಿತ್ರ ಸಾಹಿತಿಗಳಿಗೆ ಬಿಡುವಿಲ್ಲದ ಕೆಲಸ ಸಿಗಲಿದೆ. ಸಮಾಜದಲ್ಲಿ ಪ್ರತಿಷ್ಠೆ ಕೀರ್ತಿಗಳು ಹೆಚ್ಚಾಗಿರುತ್ತದೆ. ವಿದ್ಯಾರ್ಥಿಗಳು ಶ್ರಮಕ್ಕೆ ತಕ್ಕ ಫಲಿತಾಂಶವನ್ನು ಪಡೀತಾರೆ. ಅವರ ಉನ್ನತ ಅಧ್ಯಯನಕ್ಕೆ ಆರ್ಥಿಕ ನೆರವು ಸಿಗುತ್ತದೆ. ಅಸಾಧ್ಯವೆನಿಸಿದ ಕೆಲವು ಕೆಲಸಗಳು ಅನಿರೀಕ್ಷಿತವಾಗಿ ಕಟಕರಾಶಿಯವರು ಈ ವಾರ ಕೈಗೊಳ್ಳಲಿವೆ. ವಾಹನ ಅಥವಾ ಆಸ್ತಿ ಖರೀದಿಯ ಯೋಗ ದಿಢೀರನೆ ನಿಮಗೆ ಈ ವಾರ ಬರಬಹುದು. ಸಿಂಹರಾಶಿ, ತಪ್ಪು ತಿಳುವಳಿಕೆಯಿಂದ ಸೋದರನೊಂದಿಗೆ ಉಂಟಾಗಿದ್ದ ಭಿನ್ನಾಭಿಪ್ರಾಯ ಈ ವಾರ ದೂರವಾಗುತ್ತೆ. ಎಲ್ಲರನ್ನ ಅತಿಯಾಗಿ ನಂಬಿದರೆ ಒಳ್ಳೆಯದಲ್ಲ. ಚಾಡಿ ಮಾತುಗಳನ್ನು ಕೇಳಿ ಬಂಧುಗಳೊಡನೆ ಮನಸ್ತಾಪ ಮಾಡಿಕೊಳ್ಳಬೇಡಿ. ಮಡದಿಯ ತವರು ಮನೆಯಿಂದ ಧನ ಸಹಾಯ ಬರುವ ಸಾಧ್ಯತೆ ಈ ವಾರ ಕಂಡುಬರ್ತಾ ಇದೆ. ಅದು ಅಪವ್ಯಯವೇ ಆಗದಂತೆ ನೋಡಿಕೊಳ್ಬೇಕು. ಹಲವು ವಿಷಯಗಳಲ್ಲಿ ಹಠ ಮಾಡುವುದರಿಂದ ನಿಮಗೆ ತೊಂದರೆ ಎದುರಾಗಬಹುದು. ಕುಟುಂಬದ ಆಂತರಿಕ ವಿಷಯಗಳನ್ನು ಅಲಕ್ಷ್ಯ ಮಾಡಬೇಡಿ. ಕನ್ಯಾ ರಾಶಿ, ನಿಮ್ಮ ಲೆಕ್ಕಾಚಾರಗಳು ಪಕ್ಕಾ ಆಗಲಿವೆ. ಬೃಹತ್ ಯೋಜನೆ ಅನ್ಯರ ಹಣಕಾಸಿನ ನೆರವಿನಿಂದ ಸುಗಮವಾಗುತ್ತೆ. ಕೌಟುಂಬಿಕ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ದೊರೆಯುವುದರಿಂದ ನೆಮ್ಮದಿ ಕೂಡ ಈ ವಾರ ನಿಮಗೆ ಸಿಗುತ್ತೆ. ಬರಬೇಕಾಗಿದ್ದ ಬಾಕಿ ಹಣ ಸಕಾಲದಲ್ಲಿ ಬರುತ್ತದೆ. ಪದವೀಧರ ಮಗನಿಗೆ ಉತ್ತಮ ಅವಕಾಶಗಳು ದೊರೆಯುತ್ತೆ. ಕೆಲ ಕಾಲ ಮನೆಯಿಂದ ದೂರವಿದ್ದು ವಾಸ ಮಾಡುವ ಸಂದರ್ಭ ಕೂಡ ಬರಬಹುದು. ಆದಾಯದ ಮೂಲ ಈ ವಾರ ನಿಮಗೆ ಹೆಚ್ಚಾಗಿ ಕಂಡುಬರುತ್ತೆ. ತುಲಾರಾಶಿ, ಮತ್ತೊಬ್ಬರ ಮೇಲೆ ಆಪಾದನೆ ಮಾಡುವ ಮೊದಲು ಹಲವು ಬಾರಿ ಯೋಚನೆಯನ್ನು ಮಾಡಬೇಕು ನೀವು. ಇಲ್ಲವಾದರೆ ಅದೇ ವಿಷಯ ನಿಮ್ಮ ವಿರುದ್ಧವಾಗಿ ನಿಮಗೆ ಅಪಮಾನವಾಗುವ ಸಾಧ್ಯತೆ ಈ ವಾರ ಇದೆ. ಪೂರ್ವ ಸಿದ್ಧತೆಯೊಂದಿಗೆ ಪ್ರಯಾಣವನ್ನು ಮಾಡಿದರೆ ಬಹಳನೇ ಒಳ್ಳೆಯದು. ನೀವು ಆಡುವ ಒಂದು ಮಾತಿನಿಂದ ಈಗಿರುವ ಸ್ಥಾನವೇ ಬದಲಾಗುವ ಸಾಧ್ಯತೆಗಳಿದೆ. ಹಣ ಕೊಡುವ ವಿಚಾರದಲ್ಲಿ ನಿಮ್ಮ ಅತಿ ನಂಬಿಕೆಯೇ ನಿಮ್ಮನ್ನು ಹೈರಾಣಾಗಿಸುವುದು. ಆದ್ದರಿಂದ ಹಣಕಾಸಿನ ವಿಚಾರದಲ್ಲಿ ಈ ರಾಶಿಯವರು ಬಹಳನೇ ಎಚ್ಚರಿಕೆಯಿಂದ ಈ ವಾರ ನಕಳಿಬೇಕು. ವೃಶ್ಚಿಕ ರಾಶಿ, ನೀವು ಊಹಿಸಿದ್ದಕ್ಕಿಂತಲೂ ಹೆಚ್ಚಿನ ಆದಾಯ ನಿಮ್ಮ ಸ್ವಂತ ಉದ್ಯೋಗದಲ್ಲೇ ದೊರೆಯುತ್ತೆ. ಅದನ್ನು ಜತನ ಮಾಡಲು ಬಲು ಕಷ್ಟಪಡಬೇಕಾಗುತ್ತೆ. ಪರಮಾತ್ಮರ ದಾಂಪತ್ಯದಲ್ಲಿ ಮೂಡಿದ ಭಿನ್ನಾಭಿಪ್ರಾಯ ನಿಮ್ಮಿಂದ ಮಾತ್ರ ಬಗೆಹರಿಯುತ್ತೆ. ಸೋದರಿಯ ಮನೆಯಲ್ಲಿ ನಿಮ್ಮ ಮುಂದಾಳತ್ವದಲ್ಲಿ ಮಂಗಳ ಕಾರ್ಯಗಳು ನಡೆಸ್ತೀರಿ ಈ ವಾರ. ಅನವಶ್ಯಕ ವಸ್ತುಗಳ ಖರೀದಿಯಿಂದ ಖರ್ಚು ಕೂಡ ಹೆಚ್ಚಾಗುತ್ತದೆ. ಆದಷ್ಟು ಮಿತಿಯಾಗಿ ಈ ವಾರ ಖರ್ಚನ್ನು ನೀವು ಮಾಡಬೇಕು. ಧನಸ್ಸು ರಾಶಿ, ಗೊಂದಲ ಮಾನವ ಜೀವನದಲ್ಲಿ ಸಹಜ. ಆದರೆ ಅದನ್ನು ಜಾಣತನದಿಂದ ಸರಿಯಾಗಿ ಆಲೋಚಿಸಿ ನಿರ್ಧಾರ ತೆಗೆದುಕೊಳ್ಳುವುದು ಬುದ್ಧಿವಂತರ ಲಕ್ಷಣ ಎಂಬುದನ್ನು ನೆನಪಲ್ಲಿಟ್ಕೋಬೇಕು ನೀವು ಈ ವಾರ. ಮಾತಿನಲ್ಲಿ ಚತುರರಾದ ನೀವು ಇದನ್ನೇ ಬಂಡವಾಳವಾಗಿಸಿಕೊಂಡು ಎಲ್ಲವನ್ನ ಈ ವಾರ ಸಾಧಿಸಲಿದ್ದೀರಿ. ಅಲ್ಪ ಬಂಡವಾಳದೊಂದಿಗೆ ಸಣ್ಣ ಪ್ರಮಾಣದಲ್ಲಿ ವ್ಯಾಪಾರ ಆರಂಭಿಸಿದರೂ ಬಹಳನೇ ಒಳ್ಳೆಯದು. ಮನೆಯವರ ಒತ್ತಾಯಕ್ಕೆ ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಯನ್ನು ಮಾಡಿ ಹಣದ ಖರ್ಚನ್ನು ಹೆಚ್ಚು ಮಾಡಿಕೊಳ್ಳಲಿದ್ದೀರಿ. ಮಕರ ರಾಶಿ, ಆದಾಯದಲ್ಲಿ ತುಸು ಕೊರತೆ ಬರಲಿದ್ದು ಖರ್ಚು ಕೂಡ ಹೆಚ್ಚಾಗುತ್ತದೆ. ಹಾಗಂತ
ಚಿಂತಿಸುವ ಅಗತ್ಯವಿಲ್ಲ. ಎರಡನ್ನೂ ಸರಿದೂಗಿಸಲು ಪ್ರಯತ್ನವನ್ನು ಮಾಡಿ ವಿದ್ಯಾರ್ಥಿಗಳು ಅಧ್ಯಯನದಲ್ಲಿ ತುಸು ಆಲಕ್ಷ್ಯ ತೋರಿದಲ್ಲಿ ಮುಟ್ಟಬೇಕಾದ ಗುರಿ ಬಹಳ ಕಠಿಣವಾಗುತ್ತೆ. ಮಾಡುವ ಕೆಲಸಗಳಲ್ಲಿ ಆತ್ಮವಿಶ್ವಾಸವಿರಲಿ. ಪ್ರತಿಯೊಂದಕ್ಕೂ ಮತ್ತೊಬ್ಬರನ್ನು ಅವಲಂಬಿಸಬೇಡಿ. ಬರಬೇಕಾಗಿದ್ದ ಬಾಕಿ ಹಣ ಅನಿರೀಕ್ಷಿತವಾಗಿ ಮಕರ ರಾಶಿಯವರಿಗೆ ಈ ವಾರ ಬಂದು ಕೈ ಸೇರಲಿದೆ. ಹಣಕಾಸಿನ ವಿಚಾರದಲ್ಲಿ ಅದೃಷ್ಟ ಅಂತಲೇ ಮಕರ ರಾಶಿಯವರಿಗೆ ಹೇಳಬಹುದು. ಕುಂಭರಾಶಿ, ಕಠಿಣ ಪರಿಶ್ರಮ, ಶ್ರದ್ಧೆ ಹಾಗೂ ತಾಳ್ಮೆಯಿಂದ ಯಶಸ್ಸಿನ ದಾರಿಯಲ್ಲಿ ನಡೆಯುತ್ತಿರುವ ನಿಮ್ಮನ್ನು ಕಂಡು ಕೆಲವರು ಮತ್ಸರಪಟ್ಟರೆ ಮತ್ತೆ ಕೆಲವರು ತಕರಾರು ತೆಗೆದು ನಿಮ್ಮೊಂದಿಗೆ ವಾಗ್ವಾದಕ್ಕೆ ಈ ವಾರ ಬರಬಹುದು. ಅಂತಹವರೊಂದಿಗೆ ಜಗಳವನ್ನು ಮಾಡದೆ ನಾಜೂಕಿನಿಂದ ವ್ಯವಹಾರವನ್ನು ಮಾಡಿ. ಯಾವುದೇ ಕಾರಣಕ್ಕೂ ನಿಮ್ಮ ಯಶಸ್ಸಿನ ಗುಟ್ಟು ಬಿಟ್ಟುಕೊಡಬೇಡಿ. ಅವರಿಂದ ಅಂತರ ಕಾಯ್ದುಕೊಳ್ಳುವುದು ಎಲ್ಲ ದೃಷ್ಟಿಯಿಂದ ಬಹಳನೇ ಉತ್ತಮ. ಮೀನರಾಶಿ, ಆರೋಗ್ಯದ ವಿಚಾರದಲ್ಲಿ ಉದಾಸೀನ ಮಾಡದೆ ಕಾಲಕಾಲಕ್ಕೆ ಸರಿಯಾದ ಚಿಕಿತ್ಸೆಯನ್ನು ಮಾಡಿಸಿ. ಕೆಲಸಗಳ ಒತ್ತಡದಿಂದ ಆಲಸ್ಯ ಕಾಣಿಸಿಕೊಳ್ಳುವುದು, ಕುಟುಂಬದಲ್ಲಿ ತುಸು ಗೊಂದಲಗಳು ಕಾಣಿಸಿಕೊಳ್ಳುತ್ತದೆ. ಆಸ್ತಿ ವಿಚಾರದಲ್ಲಿ ಬಂಧುಗಳಿಂದ ತಕರಾರುಗಳು ಬರಲಿದ್ದು ನ್ಯಾಯಾಲಯದ ಮೆಟ್ಟಿಲಿರುವ ಸಾಧ್ಯತೆಗಳು ಎಚ್ಚರಿಕೆಯಿಂದಿರಿ. ಸಾಧ್ಯವಾದಷ್ಟು ಅದನ್ನು ತಡೆದು ರಾಜಿ ಪಂಚಾಯಿತಿಯಲ್ಲೇ ಬಗೆಹರಿಸಿಕೊಳ್ಳಿ. ಆದಷ್ಟು ಕಾನೂನು ವಿಚಾರದಲ್ಲಿ ಎಚ್ಚರಿಕೆಯಿಂದ ಇದ್ದರೆ ಮೀನರಾಶಿಯವರಿಗೆ ಒಳ್ಳೆಯದು. ಈ ವಿಶೇಷವಾದ ಸಂಪೂರ್ಣ ನಿಖರವಾದ ವಾರ ಭವಿಷ್ಯದ ಮಾಹಿತಿ ನಿಮಗೆ ಇಷ್ಟ ಆದರೆ ತಪ್ಪದೇ ಜೈ ನರಸಿಂಹ ಎಂದು ಬರೆದು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಸಂಬಂಧಿಕರಿಗೂ ವಾಟ್ಸಪ್ ಮುಖಾಂತರ ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ.